हाय फ्रेंड्स, सिंपल बिजनेस यूट्यूब चैनल के स्वागत। नहीं मोदल सारी नम यूट्यूब चैनल नोड़ता सब्सक्राइब आगे पक्कदल्ली कानिसुव बेल आइकन क्लिक और मेले सेलेक्ट मारी एला वीडियोस नोटिफिकेशन बरुते सो मिस एला वीडियोस नोडकोळ्ळबहुदु। फ्रेंड्स, इवत्तिन ई वीडियोदल्ली इन्वेस्टमेंट माडिद कूडलेने ओळ्ळे प्रॉफिट सिगुवंत बिजनेस बग्गे नानु निमगे इवत्तु तिळिसिकोडुत्तीनि। इदक्के मार्केट नल्ली तुंबाने डिमांड इदे फ्रेंड्स। सो नहीं बिजनेस सेलेक्ट मू बिजनेस प्रॉफिट संपादिसकोळ्ळोदरिंद बिजनेस सक्सेस काणबहुदु। फ्रेंड्स, ई बिजनेस यावुदु, इदक्के इन्वेस्टमेंट एष्टु बेकागुत्ते, इदक्के मशीन आवश्यकते इदेया, लाभ सिगुत्ते, मार्केटिंग माड्कोळ्ळोदु हेगे अन्नुवंतह एल्ला विषयद बग्गे नानु निमगे तिळिसिकोळ्ळुत्तीनि। सो नीवु एनु माडबेकु अंद्रे ई वीडियोन स्वल्प स्किप माडिदेने कोनेवरेगू नोडबेकागुत्ते। आग निमगे ई बिजनेस ऐडिया बग्गे एल्ला इन्फॉर्मेशन गोत्तागुत्ते, हागेने ई बिजनेस न याव रीतियल्ली माड्कोळ्ळोदु, याव रीतियल्ली लाभन संपादिसिकोळ्ळोदु अन्नोद्र बग्गेनू गोत्तागुत्ते। सो नीवु ई वीडियोन कोनेवरेगू नोडि। फ्रेंड्स, ई बिजनेस अन्नु नीवु सिटिगळल्ली माडिकोंड्रे बेस्ट, हळ्ळिगळल्ली माडिकोंड्रे लाभ सिगुत्ते, आदरे अत्यधिक लाभन संपादिसिकोळ्ळोदु कष्ट। सो नीवु सिटिगळन्नु सेलेक्ट माड्कोंडु तुंबाने जनरु ओडाडुवंत प्लेसन सेलेक्ट माडि आदायन संपादिसिकोळ्ळि। ई टापिक एनु अंद्रे ಈ ಮಿಷನ್ನ ಯೂಸ್ ಮಾಡ್ಕೊಂಡು ಕಪ್ ಜ್ಯೂಸ್ನ ತಯಾರಿಸಿ ಕಸ್ಟಮರ್ಸ್ ಗಳಿಗೆ ಶೇರ್ ಮಾಡ್ಕೊಳ್ಳೋದು। ಇದಕ್ಕೆ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ತಿರೋ ಅದಕ್ಕಿಂತನೂ ಹೆಚ್ಚು ಆದಾಯನ ಸಂಪಾದಿಸಿಕೊಳ್ಳಬಹುದು। ಅದಕ್ಕೆ ನೀವು ಏನು ಮಾಡಬೇಕು ಅಂದ್ರೆ ತುಂಬಾ ಜನರು ಓಡಾಡುವಂತ ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ। ಇದು ಒಳ್ಳೆ ಬಿಸಿನೆಸ್ ಅಂತ ಹೇಳಬಹುದು ಫ್ರೆಂಡ್ಸ್। ತುಂಬಾ ಜನರು ಈ ಬಿಸಿನೆಸ್ನ ಮಾಡ್ಕೊಂಡು ಈ ಬಿಸಿನೆಸ್ನಲ್ಲಿ ಸಕ್ಸೆಸ್ ಕಾಣ್ತಾ ಇದ್ದಾರೆ। ಇನ್ನು ಕೆಲವು ಜನರಿಗೆ ಇದರ ಬಗ್ಗೆ ನಾಲೆಜ್ ಇಲ್ಲದೆ ಮಾಡಕ್ಕೆ ಹೋಗೋದಿಲ್ಲ। ನಿಮ್ಮ ಹತ್ತಿರ 2 ಲಕ್ಷ ರೂಪಾಯಿ ಇದ್ರೆ ಅದರಲ್ಲಿ 70,000 ರೂಪಾಯಿನ ಈ ಬಿಸಿನೆಸ್ ಗಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಆಗ ನಿಮ್ಮತ್ರ ರಿಮೈಂಡಿಂಗ್ ಅಮೌಂಟ್ ಇರುತ್ತೆ। ಈ ಬಿಸಿನೆಸ್ ಇಂಪ್ರೂವ್ ಆಗೋದರ ಒಳಗೇನೆ ಏನಕ್ಕಾದರೂ ಬೇಕಾಗುತ್ತೆ, ರೊಟೇಷನ್ ಗಾಗಿರಬಹುದು। ಆದರೆ ತುಂಬಾ ಜನರು ಏನು ಮಾಡ್ತಾರೆ ಅಂದ್ರೆ ಕೈಯಲ್ಲಿ 2 ಲಕ್ಷ ಇದ್ರೆ 4 ಲಕ್ಷದ ಬಿಸಿನೆಸ್ ಐಡಿಯಾದ ಬಗ್ಗೆ ಪ್ಲಾನ್ ಮಾಡ್ತಾರೆ। ಆಗ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಅಮೌಂಟ್ ಇರಲ್ಲ, ಬಿಸಿನೆಸ್ ನಲ್ಲಿ ಲಾಸ್ ಕೂಡ ಆಗಬಹುದು। ಹಾಗಾಗಿ ಹೇಳ್ತಾ ಇದೀನಿ, ಇದರ ಬಗ್ಗೆ ತಿಳ್ಕೊಂಡು ಬಿಸಿನೆಸ್ ನ ಮಾಡಿದ್ರೆ ಈ ಬೇಸಿಗೆ ಕಾಲ ಮುಗಿಯೋದ್ರೊಳಗೇನೆ ನಿಮ್ಮ ಹತ್ರ ಒಳ್ಳೆ ಅಮೌಂಟ್ ಆಗುತ್ತೆ। ಈ ಕಬ್ಬಿನಲ್ಲಿ ಇರುವಂತ ರಸನ ತೆಗೆಯುವಂತ ಮಿಷನ್ ನ ತಗೊಂಡು ಬಿಸಿನೆಸ್ ನ ಮಾಡಿದ್ರೆ ಒಳ್ಳೆ ಆದಾಯನ ಸಂಪಾದಿಸಿಕೊಳ್ಳಬಹುದು। ಇದರಲ್ಲಿ ನಿಮಗೆ ಏನು ಕೆಲಸ ಇರಲ್ಲ, ಆ ಕಬ್ಬನ್ನ ಇದರೊಳಗೆ ಹಾಕಿದ್ರೆ ಸಾಕು, ಅದೇ ನಿಮಗೆ ಜ್ಯೂಸ್ ನ ತಯಾರಿಸಿ ಕೊಡುತ್ತೆ। ಈ ಮಿಷನ್ ರೇಟ್ ಎಷ್ಟು ಇರುತ್ತೆ ಅಂದ್ರೆ ಫ್ರೆಂಡ್ಸ್, 30,000, 40,000, 50,000 ಎಲ್ಲಾ ರೇಟ್ ನಲ್ಲೂ ಸಿಗುತ್ತೆ ಫ್ರೆಂಡ್ಸ್। ಇದು 1 ಲಕ್ಷ 2 ಲಕ್ಷ ರೂಪಾಯಿ ನಲ್ಲೂ ಈ ಮಿಷನ್ ನಿಮಗೆ ಅವೈಲೇಬಲ್ ಆಗಿರುತ್ತೆ। ನಾನು ಏನು ಹೇಳ್ತಾ ಇದೀನಿ ಅಂದ್ರೆ ನಿಮ್ಮ ಹತ್ರ ಇರುವಂತ ಕಡಿಮೆ ಅಮೌಂಟ್ ಗೆ ಈ ಮಿಷನ್ ನ ಪರ್ಚೇಸ್ ಮಾಡ್ಕೊಂಡು 4 ಪ್ಲೇಸ್ ನಲ್ಲಿ ಇಟ್ಕೊಳ್ಳಿ। ಅಂದ್ರೆ ನೀವು 3-4 ಪ್ಲೇಸ್ ಗಳಲ್ಲಿ ಈ ಮಿಷನ್ ನ ಇಟ್ಕೊಂಡು ಬಿಸಿನೆಸ್ ನ ಮಾಡಿದ್ರೆ ಒಳ್ಳೆ ಸಿಟಿ ನ ಸೆಲೆಕ್ಟ್ ಮಾಡ್ಕೊಂಡು ಈ ಬಿಸಿನೆಸ್ ನ ಮಾಡಿ ಆದಾಯನ ಸಂಪಾದಿಸಿಕೊಳ್ಳಿ। ಅಂದ್ರೆ ನೀವು 3-4 ಮಿಷನ್ ನ ತಗೊಂಡ್ರೆ ಒಂದೇ ದಿನಕ್ಕೆ ಹೆಚ್ಚಿನ ಆದಾಯನ ಸಂಪಾದಿಸಿಕೊಳ್ಳಬಹುದು। ಅಂದ್ರೆ ಫ್ರೆಂಡ್ಸ್, ನೀವು ಒಳ್ಳೆ ಜನರು ಇರುವಂತ ಪ್ಲೇಸ್ ನ ಸೆಲೆಕ್ಟ್ ಮಾಡ್ಕೊಳ್ಳಬೇಕಾಗುತ್ತೆ। ಅಂದ್ರೆ ನೀವು 3 ಕಿಲೋಮೀಟರ್ ದೂರದಲ್ಲಿ ಒಂದೊಂದು ಮಿಷನ್ ನ ಇಟ್ಕೊಂಡು ಬಿಸಿನೆಸ್ ನ ಮಾಡ್ಕೊಳ್ಳಿ। ಅಲ್ಲಿ ಒಬ್ಬೊಬ್ಬರನ್ನ ಒಂದೊಂದು ಕಡೆಯಲ್ಲಿ ಬಿಡಬೇಕಾಗುತ್ತೆ ಬಿಸಿನೆಸ್ ನ ಮಾಡಕ್ಕೆ, ನಂತರ ಅವರಿಗೆ ಸ್ಯಾಲರಿ ಕೊಟ್ಟರೆ ಸಾಕು। ಈ ಮಿಷನ್ ಇಂದ ನಿಮಗೆ ಏನು ಕೆಲಸ ಇರೋದಿಲ್ಲ, ಈಜಿಯಾಗಿ ಇದರಿಂದ ಜ್ಯೂಸ್ ನ ತಯಾರಿಸಿಕೊಂಡು ಕಸ್ಟಮರ್ಸ್ ಗಳಿಗೆ ಸರ್ವ್ ಮಾಡ್ಕೊಳ್ಳಬಹುದು। ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೆ ಮಿಷನ್ ಅದು। ಒಂದು ಗ್ಲಾಸ್ ಮೇಲೆ ನೀವು 20 ರೂಪಾಯಿ ಪ್ರಾಫಿಟ್ ನ ಇಟ್ಕೊಂಡು ದಿನಕ್ಕೆ 500 ಗ್ಲಾಸ್ ಜ್ಯೂಸ್ ಅನ್ನು ಕಸ್ಟಮರ್ಸ್ ಗಳಿಗೆ ಸರ್ವ್ ಮಾಡಿದ್ರೆ ಒಂದೇ ದಿನಕ್ಕೆ 10,000 ರೂಪಾಯಿ ವರೆಗೆ ಆದಾಯ ಸಿಗುತ್ತೆ ಫ್ರೆಂಡ್ಸ್। ಅದೇ ತಿಂಗಳಿಗೆ ಆದ್ರೆ ಎಷ್ಟು ಪ್ರಾಫಿಟ್ ನ ಸಂಪಾದಿಸಿಕೊಳ್ಳಬಹುದು ಅನ್ನೋದರ ಬಗ್ಗೆ ನೀವೇ ಒಂದ್ಸರಿ ಥಿಂಕ್ ಮಾಡಿ। ಫ್ರೆಂಡ್ಸ್, ಇದು ಸೀಸನ್ ನಲ್ಲಿ ಒಳ್ಳೆ ಕ್ಲಿಕ್ ಆಗುವಂತ ಬಿಸಿನೆಸ್, ಅನ್ ಸೀಸನ್ ನಲ್ಲಿ ಆದ್ರೆ ಸ್ವಲ್ಪ ಪ್ರಾಫಿಟ್ ಅನ್ನೋದು ಕಮ್ಮಿ ಆಗಬಹುದು। ಆದರೆ ಈ ಬಿಸಿನೆಸ್ ಗೆ ಡಿಮ್ಯಾಂಡ್ ಅನ್ನೋದು ಯಾವತ್ತೂ ಕಮ್ಮಿ ಆಗೋದಿಲ್ಲ। ಈ ಬಿಸಿನೆಸ್ ನ ಇಟ್ಕೊಂಡು ಅನೇಕ ಜನರು ಈ ಬಿಸಿನೆಸ್ ನಲ್ಲಿ ಸಕ್ಸೆಸ್ ಕೂಡ ಆಗಿದ್ದಾರೆ, ಹಾಗಾಗಿ ಹೇಳ್ತಾ ಇದೀನಿ ಫ್ರೆಂಡ್ಸ್। ಅಂದ್ರೆ ನೀವು 3-4 ಮಿಷನ್ ನ ಒಂದೊಂದು ಕಡೆಯಲ್ಲಿ ಇಟ್ಕೊಳ್ಳೋದಾದ್ರೆ 30-40,000 ರೂಪಾಯಿ ವರೆಗೆ ಪ್ರಾಫಿಟ್ ಅನ್ನೋದು ಒಂದೇ ದಿನಕ್ಕೆ ಸಿಗುತ್ತೆ। ಇದರಲ್ಲಿ ನಿಮಗೆ ತಿಂಗಳಿಗೆ ಎಷ್ಟು ಸಿಗುತ್ತೆ ಅಂತ ನೀವೇ ಒಂದ್ಸರಿ ಥಿಂಕ್ ಮಾಡಿ। 30,000 ಒಂದು ದಿನಕ್ಕೆ ಪ್ರಾಫಿಟ್ ಆದ್ರೆ, ಇದು 3 ಮಿಷನ್ ಇಟ್ಕೊಂಡ್ರೆ ಹೇಳ್ತಾ ಇದೀನಿ ಫ್ರೆಂಡ್ಸ್, 30,000 ರೂಪಾಯಿ ಒಂದು ದಿನಕ್ಕೆ ಪ್ರಾಫಿಟ್ ಆದ್ರೆ ತಿಂಗಳಿಗೆ 9 ಲಕ್ಷ ವರೆಗೆ ಆದಾಯನ ಗಳಿಸ್ಕೊಳ್ಳಬಹುದು। ಅದೇ ನೀವು 4 ಮಿಷನ್ ಇಟ್ಕೊಂಡು ಬಿಸಿನೆಸ್ ನ ಮಾಡೋದಾದ್ರೆ ಒಂದು ದಿನಕ್ಕೆ 40,000 ರೂಪಾಯಿ ಸಂಪಾದಿಸಿಕೊಂಡ್ರೆ ಅದೇ ತಿಂಗಳಿಗೆ ಆದ್ರೆ 12 ಲಕ್ಷ ರೂಪಾಯಿ ವರೆಗೆ ಪ್ರಾಫಿಟ್ ಅನ್ನೋದು ಇರುತ್ತೆ। ಸೋ ನೀವು ಏನು ಪ್ಲಾನ್ ಮಾಡಬೇಕು ಅಂದ್ರೆ ಒಂದೊಂದು ಮಿಷನ್ ನ ಇಟ್ಕೊಳ್ಳೋದರ ಬದಲು 3-4 ಮಿಷನ್ ನ ಇಟ್ಕೊಂಡು ಬಿಸಿನೆಸ್ ನ ಮಾಡ್ಕೊಳ್ಳಿ। ಫ್ರೆಂಡ್ಸ್, ನಾನು ಸಣ್ಣ ಮಿಷನ್ ನ ಪರ್ಚೇಸ್ ಮಾಡ್ಕೊಂಡು ಬಿಸಿನೆಸ್ ನ ಮಾಡಿ ಅಂತ ಹೇಳ್ತಾ ಇದೀನಿ, ಆಗ ನಿಮಗೆ ಪ್ರಾಫಿಟ್ ಕೂಡ ಹೆಚ್ಚಾಗಿನೆ ಸಿಗುತ್ತೆ। ಒಂದೇ ದೊಡ್ಡ ಮಿಷನ್ ನ ಪರ್ಚೇಸ್ ಮಾಡ್ಕೊಂಡು ಬಿಸಿನೆಸ್ ನ ಮಾಡಿದ್ರೆ ಇಷ್ಟೊಂದು ಪ್ರಾಫಿಟ್ ಸಿಗೋದಿಲ್ಲ। ಇದರಲ್ಲಿ ನೀವು ಸೇಲ್ಸ್ ಅವರಿಗೆ ತಿಂಗಳಿಗೆ 10,000 10,000 ಅಂತ ಸ್ಯಾಲರಿನ ಕೊಟ್ಟರೂ ನಿಮಗೆ 30-40,000 ರೂಪಾಯಿ ಖರ್ಚಾಗಬಹುದು ಅಷ್ಟೇ।
फ्रेंड्स ओल्ले प्रॉफिट मार्जिन बिजनेस कारणकू बिजनेस सैड स्किप बिजनेस आदाय संपादे ट्राई माडि इदरल्ली फ्रेंड्स मार्केटिंग माड्कोळ्ळबेकागुत्ते सरियागि मार्केटिंग माड्कोंड्रे मात्र इष्टोंदु आदायन संपादिसिकोळ्ळक्के साध्य बिजनेस ना माड्बेकु अंत इरोरु इदे रीतियल्लि प्लान माड्तारे सो हागागि बिजनेस नल्लि सक्सेस् काण्तारे नीवु कूड इदे रीतिय प्लान ना यूस माड्कोंडु बिजनेस ना माडक्के ट्राई माडि फ्रेंड्स ई मिशन निमगे आन्लैन नल्ले सिगुत्ते सो नीवु अल्लिंदने पर्चेस माड्कोळ्ळबहुदु ओके फ्रेंड्स इदिष्टु ई वीडियोगे संबंधित माहिति निमगेनादरू ई वीडियो इष्टवादरे लाइक माडि शेर माडि कमेंट माडि ಹಾಗೇನೇ ನಿಮಗೆ ಇದೇ ರೀತಿಯಲ್ಲಿ ಅನೇಕ ಬಿಸಿನೆಸ್ ಐಡಿಯಾ ಬಗ್ಗೆ ಇನ್ಫರ್ಮೇಷನ್ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ನಾನು ಅದರ ಬಗ್ಗೆ ವಿಡಿಯೋನ ಮಾಡಕ್ಕೆ ಟ್ರೈ ಮಾಡ್ತೀನಿ ಓಕೆ ಫ್ರೆಂಡ್ಸ್ ನೀವು ಇದೆ ಮೊದಲ ಸಾರಿ ನಮ್ಮ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಆಲ್ ಮೇಲೆ ಸೆಲೆಕ್ಟ್ ಮಾಡಿ ಧನ್ಯವಾದಗಳು